ಹಾಯ್ ಫ್ರೆಂಡ್ಸ್, ಸಿಂಪಲ್ ವೆಜ್ ರೆಸಿಪೀಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಮನೆಮದ್ದನ್ನು ತೋರಿಸ್ತಾ ಇದ್ದೀನಿ. ಇದು ನಮಗೆ ಮಳೆಗಾಲದಲ್ಲಿ ಆಗುವಂತಹ ಗಂಟ್ಲು ಕಿರಿಕಿರಿ ಹಾಗೂ ಶೀತಕ್ಕೆ ಒಳ್ಳೆ ಮನೆಮದ್ದು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡಿ. ಫಸ್ಟ್ ನೋಡಿ, ನಾನು ಉಪ್ಪನ್ನು ತೊಗೊಂಡಿದ್ದೀನಿ, ಪೆಪ್ಪರ್ ಪುಡಿ, ಜೇನುತುಪ್ಪ, ಈರುಳ್ಳಿ, ಶುಂಠಿ ಮತ್ತು ಒಂದು ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನು ಒಂದು ಲೋಟ ಇಟ್ಕೊಳ್ತಾ ಇದ್ದೀನಿ. ಆ ಲೋಟಕ್ಕೆ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು 1 ಸ್ಪೂನ್ನಷ್ಟು ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಇದಕ್ಕೆ ಬಿಸಿನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಬಿಸಿನೀರನ್ನ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ, ನೀಟಾಗಿ ಮಿಕ್ಸ್ ಆದಮೇಲೆ ಇದು ಸ್ವಲ್ಪ ಬೆಚ್ಚಗಾಗೋ ತನಕ ನಾವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ನಾನು ಫಸ್ಟು ಸ್ವಲ್ಪ ಜಾಸ್ತಿ ಬಿಸಿ ನೀರನ್ನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ನಾವು ಬಾಯಿನ ಮುಕ್ಕಳಿಸ್ಬೇಕು, ಇದರಿಂದ ಗಾಗಲ್ ಮಾಡಬೇಕು. ನೆಕ್ಸ್ಟು ಆಮೇಲೆ ನಾವು ಈ ಮನೆಮದ್ದನ್ನು ತೊಗೊಳ್ಬೇಕಾಗತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ಈಗ ತೋರಿಸ್ತೀನಿ. ಇದು ತುಂಬ ಎಫೆಕ್ಟಿವ್ ಆಗಿ ಮನೆಮದ್ದು ಅಂತಲೇ ಹೇಳ್ಬೋದು. ಫಸ್ಟ್ ನೋಡಿ, ನಾನು ಈರುಳ್ಳಿನ ತುರ್ಕೊಳ್ತಾ ಇದ್ದೀನಿ. ನಾವು ಶೀತ ಕೆಮ್ಮು ಎಲ್ಲ ಆದಾಗ ತುಂಬಾ ಮೆಡಿಸಿನ್ಸ್ ಎಲ್ಲ ತೊಗೊಳ್ತೀವಿ. ಯಾವ್ದು ತೊಗೊಂಡ್ರೂ ಕಡಿಮೆ ಆಗೋದಿಲ್ಲ. ಕಡಿಮೆ ಅಂದರೂ ಒಂದು 10 ದಿವಸನಾದರೂ ಸತಾಯಿಸುತ್ತೆ. ಬಟ್ ನಾವು ಇದನ್ನು ಒಂದು 3 ಡೇಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ತುರಿದಾಗಿದೆ. ಈರುಳ್ಳಿ ತುರಿದಾದ್ಮೇಲೆ ಇದರ ರಸನೆಲ್ಲ ಹಿಂಡ್ಕೊಳ್ಬೇಕು ನಾವು. ಇದನ್ನು ನಾವು ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಆ ಥರ ಎಲ್ಲ ಮಾಡ್ಕೊಳ್ಬಾರ್ದು. ಫ್ರೆಶ್ ಆಗಿ ಅವಾಗಿಂದ ಅವಾಗೆ ಮಾಡ್ಕೊಳ್ಬೇಕು. ಈಗ ನಾನು ಶುಂಠಿನ ತುರ್ಕೊಳ್ತಾ ಇದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ಕೂಡ ತುರ್ಕೊಳ್ತಾ ಇದ್ದೀನಿ. ಈಗ ಇದ್ರ ರಸನೂ ಕೂಡ ಅಷ್ಟೇ ಹಿಂಡ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಮಕ್ಕಳಿಗೆ ಕೂಡ ಕೊಡ್ಬೋದು. ಆದರೆ ಮಕ್ಕಳಿಗೆ ಕೊಡುವಾಗ 1 ಸ್ಪೂನ್ನಷ್ಟು ಕೊಟ್ಟರೆ ಸಾಕು. ನಾವೇನು ಮಾಡಿ ಇಟ್ಕೊಂಡಿರ್ತೀವಲ್ಲ ಅದರಲ್ಲಿ 1 ಸ್ಪೂನ್ನಷ್ಟು ಕೊಟ್ಟರೆ ಸಾಕಾಗುತ್ತೆ. ಆ ಮಕ್ಕಳಿಗೂ ಕೂಡ ಅಷ್ಟೇ ನಾವು ಫಸ್ಟ್ ಬಿಸಿನೀರಲ್ಲಿ ಗಾಗಲ್ ಮಾಡಿಸ್ಬಿಟ್ಟೆ ನಾವು ಈ ಮನೆಮದ್ದನ್ನು ಕೊಡಬೇಕು. ಆವಾಗ ಅದ್ರ ಬೆನಿಫಿಟ್ಸು ಚೆನ್ನಾಗಾಗುತ್ತೆ. ಈಗ ನಾನು 1 ಸ್ಪೂನ್ನಷ್ಟು ಶುದ್ಧವಾದಂತಹ ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕಾಳು ಮೆಣಸಿನ ಪುಡಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ನಷ್ಟು ಕಾಳು ಮೆಣಸಿನ ಪುಡಿ ಹಾಕಿದ್ರೆ ಸಾಕು. ನೋಡಿ, ಇದಿಷ್ಟು ಮಿಕ್ಸ್ ಆಗಿದೆ. ಈಗ ಮನೆಮದ್ದು ಕೂಡ ರೆಡಿಯಾಗಿದೆ. ನಾವು ಬಿಸಿನೀರಲ್ಲಿ ಫಸ್ಟು ಗಾಗಲ್ ಮಾಡಿಕೊಂಡು ಮನೆಮದ್ದನ್ನ ಬೆಳಗ್ಗೆ ಟೈಮು ನಾವು ತೊಗೊಳ್ಬೇಕಾಗತ್ತೆ. ಬ್ರಷ್ ಆದ ತಕ್ಷಣ ಫಸ್ಟು ನಾವು ಗಾಗಲ್ ಮಾಡ್ಕೊಳ್ಬೇಕು ಬಿಸಿನೀರಿಂದ. ಆಮೇಲೆ ನಾವು ಇದನ್ನು ತೊಗೊಳ್ಬೇಕಾಗತ್ತೆ. ನೋಡಿದ್ರಲ್ಲ, ನಿಮಗೆ ಕೂಡ ಶೀತ ಗಂಟ್ಲು ನೋವು ಏನಾದರೂ ಇತ್ತು ಅಂದರೆ ಈ ಮನೆಮದ್ದನ್ನ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.